ನಮಸ್ಕಾರ ವೀಕ್ಷಕರ ಎಂಆರ್ ನ್ಯೂಸ್ ಗೆ ಸ್ವಾಗತ ನಾನು ಕಿರಣ್ ಅಂಕಲಗಿ ಇದೀಗ ಮುಖ್ಯ ಅಂಶಗಳು ಯುವಕರು ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರ್ಪಡೆ ರಾಯಭಾಗ ತಾಲೂಕಿನ ಕುಡಿಚಿ ಮತಕ್ಷೇತ್ರದ ಪಾಲಬಾವಿ ಗ್ರಾಮದಲ್ಲಿ ನೂರಾರು ಯುವಕರು ಬಿಜೆಪಿಯನ್ನ ತೊರೆದು ಯುವ ಕಾಂಗ್ರೆಸ್ಗೆ ಸೇರ್ಪಡೆಯಾದರು ಚಿಕ್ಕೋಡಿ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಯಲ್ಲಪ್ಪ ಶಿಂಗೆ ಅವರ ನೇತೃತ್ವದಲ್ಲಿ ಕುಡಿಚಿ ಮತಕ್ಷೇತ್ರದ ಪಾಲಬಾವಿ ಗ್ರಾಮದ ಯುವಕರು ಚಿಕ್ಕೋಡಿ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಯುವ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು ಇದೇ ಸಂದರ್ಭದಲ್ಲಿ ಯಲ್ಲಪ್ಪ ಶಿಂಗೆ ಅವರು ಮಾತನಾಡಿ ದೇಶದಲ್ಲಿ ಯುವಕರ ಜೀವನ ಹಾಳಾಗಿ ಹೋಗಿದೆ ದುಡಿಯುವ ಕೈಗಳಿಗೆ ಕೆಲಸವಿಲ್ಲ ದೇಶದ ಪ್ರಧಾನಿಗಳು ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೇನೆ ಅಂತ ಹೇಳಿದ್ರು ಆದರೆ ಅಧಿಕಾರ ಹಿಡಿದು ಇವತ್ತಿಗೆ 7 ವರ್ಷಗಳಾಯಿತು ಅಂದ್ರೆ ಇವತ್ತಿಗೆ ಸರಿಸುಮಾರು 14 ಕೋಟಿ ಉದ್ಯೋಗ ಕೊಡಬೇಕಾಗಿತ್ತು ಆದ್ರೆ ಇವತ್ತು ದೇಶದ ಸುಮಾರು 12 ಕೋಟಿ ಯುವಕರು ಕೆಲಸಗಳನ್ನ ಕಳೆದುಕೊಂಡಿದ್ದಾರೆ ಬಿಇ ಎಂ ಟೆಕ್ ನಂತಹ ಉನ್ನತ ಶಿಕ್ಷಣ ಪಡೆದು ಗಾರೆ ಕೆಲಸ ಪಕೋಡ ಮಾರೋ ಪರಿಸ್ಥಿತಿ ನಿರ್ಮಾಣವಾಗಿದೆ ಪೆಟ್ರೋಲ್ ಡೀಸೆಲ್ ದಿನಸಿ ಹಾಗೂ ಅಡುಗೆ ಎಣ್ಣೆ ಬೆಲೆ ಜಾಸ್ತಿ ಆಗ್ತಾ ಇದೆ ಹೀಗಾಗಿ ಯುವಕರಿಗೆ ಬಿಜೆಪಿ ಬಗ್ಗೆ ಬೇಸರ ಉಂಟಾಗಿದೆ ಇದಲ್ಲದೆ ಕುಡಿಚಿ ಮತಕ್ಷೇತ್ರದ ಶಾಸಕರ ಭಾಷಣಕ್ಕೆ ಮೊರೆ ಹೋಗಿ ಈ ಕ್ಷೇತ್ರದ ಯುವಕರೆಲ್ಲ ಬಿಜೆಪಿಗೆ ಮತ ಹಾಕಿದ್ರು ಈ ಕ್ಷೇತ್ರದ ಯುವಕರಿಗೆ 10,000 ಉದ್ಯೋಗ ಕೊಡ್ತೇನಂತ ಹೇಳಿ ನಂಬಿಸಿ ಮೋಸ ಮಾಡಿದ್ದಾರೆ ಹೀಗಾಗಿ ಕ್ಷೇತ್ರದ ಯುವಕರು ಬಿಜೆಪಿಯನ್ನ ತೊರೆದು ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಸೇರಿದ್ದಾರೆ ಅವರೆಲ್ಲರಿಗೂ ನಾನು ಶುಭಾಶಯಗಳನ್ನ ಕೋರುತ್ತೇನೆ ಎಂದರು ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ವಕ್ತಾರರಾದ ರಾಹುಲ್ ಮಾಚಕ್ನೂರ್ ಕುಡಿಚಿ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಕಿರಣ್ ಪಾಟೀಲ್ ಊರಿನ ಹಿರಿಯರಾದ ಗಿರಪ್ಪ ಬಳಗಾರ್ ಫಾರೂಕ್ ಕಾಗ್ವಾಡೆ ಇಲಾಯಿ ಕಾಗ್ವಾಡೆ ಮಾನಿಂಗತೆ ಗುರು ಮಹಾಂತೇಶ ತೇಗುರು ಮುಸ್ತಕ್ ಮುಲ್ಲಾ ಸರ್ದಾರ ಕಾಗ್ವಾಡೆ ವಿವೇಕ ಬಳಿಗಾರ್ ಹೊನ್ನಪ್ಪ ಲಗಡಿ ಮತ್ತು ಮುಂತಾದ ಯುವ ಕಾಂಗ್ರೆಸ್ನ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಇದಾಗಿತ್ತು ಈ ಹೊತ್ತಿನ ಸುದ್ದಿ ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎಂಆರ್ ನ್ಯೂಸ್